हेलो एवरीबॉडी, दिस इज पी के बैक विथ अनदर वीडियो। इवतिन टॉपिक कुवैत विपरीत टेस्ट, सो अदर बगे तक ऑलरेडी नान बे वीडियो मादी, बट इवतु स्वल्प डिफरेंट आगे कंटिन्यूस फ्रॉम द 4 डेज आगे कंटिन्यू आगता है, एंड हे इन 3-4 डेज एक्सटेंड आगते, सो अदर बगे तक। ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ನೆಕ್ಸ್ಟು ನಾನು ಮಾಡೋ ವೀಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಲೆಟ್ಸ್ ಗೆಟ್ ಇನ್ ಟು ಮೈ ವೀಡಿಯೋ. ಇದು ಮುರ್ಗಾಪ್ ಸಿಟಿ. ಯಾವಾಗಲೂ ಯೂಶ್ವಲಿ ಈ ಪ್ಲೇಸ್ ನಾನು ಬರ್ತಾ ಇರ್ತೀನಿ, ಬಿಕಾಸ್ ನಮ್ಮ ಬಾಸ್ ಅವ್ರ ಶಾಪ್ ಇದೆ ಇಲ್ಲಿ, ಅದೇ ಆ ಬುರ್ಕಾ ಅಭಯ ಅಂತೀವಲ್ಲ, ಸೊ ಅದನ್ನು ಆ ಶಾಪ್ಗೆ ಕೊಡೋಕ್ಕೆ ಇಲ್ಲ ಅಲ್ಲಿಂದ ಯಾವ್ದಾದ್ರು ಸ್ಟಿಚಸ್ ಮಾಡೋ ಅಭಯ ಇದ್ದರೆ ಪಿಕ್ ಮಾಡ್ಕೊಳ್ಳೋಕ್ಕೆ ಯಾವಾಗಲೂ ಬರ್ತಾ ಹೋಗ್ತಾ ಇರ್ತೀನಿ. ಸೊ ಇದು ಕುವೈತ್ ಸಿಟಿಯಲ್ಲಿ ಇದು ಒಂದು ಮೇನ್ ಸಿಟಿ. ಸೊ ನೋಡಿ ಆ ಕ್ಲೈಮೇಟು, ಈ ಡಸ್ಟ್ ನೋಡಿ ಫುಲ್ಲು ಆವರಿಸ್ಕೊಂಬಿಟ್ಟಿದೆ, ಲೈಕ್ ಮಂಜು ಥರ. ಯಾವಾಗಲೂ ಹಿಂಗೆ ಇರೋದಿಲ್ಲ, ಡಸ್ಟ್ ಬಂದರೂ ಒಂದು ಸ್ವಲ್ಪ ಹೊತ್ತಿರುತ್ತೆ, ಇಲ್ಲ ಒಂದು ಆಫ್ಟರ್ನೂನ್ವರೆಗೂ ಇರುತ್ತೆ, ಇಲ್ಲ ಹೋಲ್ ನೈಟ್ ನೈಟಲ್ಲಿ ಬಂದರೆ ಹಂಗಿರುತ್ತೆ, ಅದ್ರ ಜೊತೆನೇ ಸ್ವಲ್ಪ ಮಳೆನೂ ಆಗಿಬಿಡುತ್ತೆ. ಬಟ್ ಇವಾಗ 4 ಡೇಸ್ನಿಂದ ಹಿಂಗೆ ಕಂಟಿನ್ಯೂಸ್ ಆಗಿ ಪೂರ್ತಿ ಡೇ ನೈಟ್ ಫುಲ್ ಡಸ್ಟೇ. ಸರಿ, ಇವತ್ತು ಡಸ್ಟ್ ಬಂದಿದೆ, ಇವತ್ತು ಬೆಳಗ್ಗೆದ್ದು ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಕ್ಲೀನ್ ಮಾಡಿದ್ರೆ ಆ ಕ್ಲೀನ್ ಮಾಡೋ ಟೈಮ್ಗೆ ಏನು ಡಸ್ಟ್ ಇರೋದಿಲ್ಲ. ಕ್ಲೀನ್ ಮಾಡಾದಮೇಲೆ ಆಫ್ಟರ್ 10 o'clock ಅಗೇನ್ ಡಸ್ಟ್ ವಿಲ್ ಬಿ ಸ್ಟಾರ್ಟ್. ಸೊ ಇದು ಹಿಂಗೆ ಕಂಟಿನ್ಯೂ ಆಗ್ತಾ ಇರೋದ್ರಿಂದ ಕ್ಲೀನ್ ಮಾಡೋಂಗಿಲ್ಲ, ಮಾಡದೆ ಇರೋಂಗೂ ಇಲ್ಲ, ಹೊರಗಡೆ ಹೋಗಂಗಿಲ್ಲ, ಹೋಗದೆ ಇರೋಕ್ಕೂ ಆಗ್ತಾಯಿಲ್ಲ. ಸೊ ಎದುರುಗಡೆ ಏನೂ ಕಾಣಿಸೋದಿಲ್ಲ ಕ್ಲೀನಾಗಿ, ಅಷ್ಟರ ಮಟ್ಟಿಗೆ ಮಂಜು ಇದು ಡಸ್ಟ್ ತುಂಬಿಕೊಂಡಿದೆ. ಇದು ಕಡಿಮೆ, ಇವಾಗ ಒಂದು 2010 before 2012 before ಎಲ್ಲ ನೋಡಿದ್ರೆ ಇವಾಗಿರೋ ಥರ ಇರ್ತಾ ಇಲ್ಲ, ಫುಲ್ ಮನೆ ಒಳಗಡೆ ಎಲ್ಲ ತುಂಬ್ಕೊಂಬಿಡೋದು ಅಂತ ಕೆಲವರು ಇಲ್ಲಿ ಕೆಲಸ ಮಾಡಿದವರು ಹಳಬರು ಇಲ್ಲಿ ಕೆಲಸ ಮಾಡ್ತಿದ್ರವರು ಹೇಳ್ತಾರೆ ಅದ್ರ ಬಗ್ಗೆ. ಇವಾಗ ಇದೆಲ್ಲ ಕಮ್ಮಿ, ಇದು ಕಾರಣ ಏನಂದರೆ ಆ ಟೈಮಲ್ಲೆಲ್ಲ ಇಲ್ಲಿ ಹೆಚ್ಚಾಗಿ ಬಿಲ್ಡಿಂಗ್ಸ್ಗಳು ಇರಲಿಲ್ಲ, ಮೇಯ್ನು ಇಲ್ಲಿ ಮರ ಗಿಡ ಹೆಚ್ಚಾಗಿಲ್ಲ, ಬಿಸಿಲೇ ಜಾಸ್ತಿ. ಇವಾಗ ಕೂಡ ಬಿಸಿಲಿದೆ, ಬಟ್ ಅದು ಆ ಡಸ್ಟ್ ಇರೋದ್ರಿಂದ ಕಾಣಿಸ್ತಾ ಇಲ್ಲ ಅಷ್ಟೇ, ಅದರಿಂದ ಸ್ವಲ್ಪ ಶಾಖ ಕಮ್ಮಿ ಇದೆ, ಇಲ್ಲಾಂದರೆ ನಿಂತ್ಕೊಳ್ಳೋಕ್ಕಾಗಲ್ಲ, ಸಖತ್ತು ಬಿಸಿಲು. ಪ್ಲಸ್ ಪಾಯಿಂಟ್ ಏನಂದರೆ ಈ ಬಿಸಿಲು ನಮಗೆ ನಮ್ಮೂರಲ್ಲೆಲ್ಲ ಬಿಸಿಲು ಹೊಡೆದ್ರೆ ಕರ್ರಿಗೆ ಆಗ್ಬಿಡ್ತೀವಿ, ಕಪ್ಪುಗೆ ಆಗ್ಬಿಡ್ತೀವಿ ಅಂತ ಭಯ ಪಡ್ತೀವಿ. ಬಟ್ ಇಲ್ಲಿ ಪ್ಲಸ್ ಪಾಯಿಂಟ್ ಏನಂದರೆ ಬಿಸಿಲು ಎಷ್ಟು ಹೊಡೆಯುತ್ತೋ ಅಷ್ಟು ಕಲರ್ ಬರ್ತಾರೆ ಈ ಪ್ಲೇಸಲ್ಲಿ, ಸೊ ಅದೊಂದು ಪ್ಲಸ್ ಪಾಯಿಂಟು. ಅದಕ್ಕಂತ ಬಿಸಿಲಲ್ಲೇ ಏನು ಮಾಡೋಕ್ಕಾಗಲ್ಲ, ಇದು ಥರ ಕೆಲಸ ಮಾಡಿ ಹಂಗೆ ಹ್ಯಾಬಿಟ್ ಆಗಿಬಿಟ್ಟಿದೆ. ಸೊ ಕೆಲಸ ಮಾಡಲೇಬೇಕಾಗುತ್ತೆ, ಬಿಸಿಲು ಕಾಮನ್ ಆಗಿಬಿಡುತ್ತೆ, ಸೊ ನೋ ಪ್ರಾಬ್ಲಮ್. ಹೊಸ್ದಾಗಿ ಬರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ, ಮನೆ ಒಳಗಡೆ ಕೆಲಸ ಮಾಡೋರಿಗೆ ಏನು ತೊಂದರೆ ಇಲ್ಲ. ತೊಂದರೆ ಅಂದರೆ ಕೆಲಸ ಕ್ಲೀನಿಂಗ್ ಕ್ಲೀನಿಂಗ್ ಇದು ಮಾಮೂಲಿ ಇದ್ದೇ ಇರುತ್ತೆ. ಇದೇ ನಾನು ಶಾಪ್ ಒಳಗಡೆಯಿಂದ ತೆಗಿತಾ ಇದ್ದೀನಿ ವೀಡಿಯೋ. ಇದು ನೋಡಿ ಆ ಬಿಲ್ಡಿಂಗ್ ಎಲ್ಲ ಕ್ಲಿಯರಾಗಿ ಕಾಣಿಸೋದು, ಈ ಡಸ್ಟ್ ಇರೋದ್ರಿಂದ ಏನೂ ಸರಿಯಾಗಿ ಕಾಣಿಸ್ತಾ ಇಲ್ಲ. ಸೊ ಅದೇ 2012 before ಈ ರೀತಿ ಡಸ್ಟ್ ಬಂದರೆ ಪೂರ್ತಿ ಮನೆ ಗಿನೆ ಎಲ್ಲ ಫುಲ್ಲು ತುಂಬ್ಕೊಂಬಿಡುತ್ತೆ, ಯಾಕಂದರೆ ಸರೌಂಡಿಂಗು ಡೆಸರ್ಟ್ ಇದೆ, ಡೆಸರ್ಟಲ್ಲಿರೋದ್ರಿಂದ ಗಾಳಿ ಬೀಸೋದ್ರಿಂದ ನೋಡಿ ಪಾರ್ಕಿಂಗಲ್ಲಿ ಹೆಂಗೆ ಬಿದ್ದಿದೆ ಗಾಳಿ ಕೂಡ ಸೇರಿಸಿ ಬರ್ತಾಯಿರೋದು ಜೊತೆಗೆ ಡಸ್ಟ್ ಜೊತೆಗೆ. ಎರಡು ಮೂರು ಪ್ಲೇಸಲ್ಲಿ ಈ ಥರ ಬಿದ್ದೋಗ್ಬಿಟ್ಟಿದೆ, ಗಾಳಿನೂ ವಿಪರೀತ ಇದೆ, ಡಸ್ಟೂ ಇದೆ. ಬಟ್ ಹೊರಗಡೆ ಹೋಗ್ತಾ ಬರ್ತಾ ಇರಲೇಬೇಕಾಗುತ್ತೆ, ಯಾಕಂದರೆ ಥಿಂಗ್ಸ್ ಪರ್ಚೇಸಿಂಗ್ ಎಲ್ಲ ಇದ್ದೇ ಇರುತ್ತೆ. ಸೊ ಅಲ್ಲಿ ಇಲ್ಲಿ ತಿರುಗಾಡೋ ಕೆಲಸ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಓಡಾಡ್ತಾನೆ ಇರುತ್ತೆ. ನೋಡಿ ಗಾಳಿ ಹೊಡೆದು ಎಲ್ಲ ಕಿತ್ಕೊಂಡು ಹೋಗ್ತಾ ಇದೆ. ಸೊ ಇವತ್ತು ಇವಾಗ ಅಟ್ ಪ್ರೆಸೆಂಟ್ ಸಿಚುವೇಶನ್ ಕುವೈತ್ ಇದೇನೆ, ಫುಲ್ ಡಸ್ಟ್ ಇನ್ನೂ ಅಂಟಿಲ್ ವೆನಸ್ಡೇವರೆಗೂ ಈ ಕ್ಲೈಮೇಟ್ ಹೀಗೆ ಇರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ಕಂಟಿನ್ಯೂ ಆಗ್ಬೋದು ಅಲ್ಲಿವರೆಗೂ, ನೋಡಬೇಕು. ನೋಡಿ ಇವತ್ತು ನಾನು ಲೀವ್ಗೆ ಹೋಗಬೇಕಾಗಿತ್ತು, ಹೋಗಲಿಲ್ಲ, ಈ ಡಸ್ಟ್ ಇರೋದ್ರಿಂದನೇ ನಾನು ಹೋಗಲಿಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ಅಂದ್ಬಿಟ್ಟು.
ಎಲ್ಲೂ ನಿಲ್ಲಂಗಿಲ್ಲ, ಮಾಸ್ಕ್ ಹಾಕ್ಲೇಬೇಕು. ಮಾಸ್ಕ್ ಹಾಕಿದ್ರು ಅದು ಅವಾಯ್ಡ್ ಮಾಡೋಕ್ಕಾಗ್ತಿಲ್ಲ, ಕಣ್ಣಲ್ಲೆಲ್ಲ ಡಸ್ಟ್ ಹೋದರೆ ತುಂಬ ಒಂಥರ ಒಂಥರ ಅನ್ಕಂಫರ್ಟಬಲ್ ಆಗಿರುತ್ತೆ. ಸೊ ಅದರಿಂದ ಬೇಡ, ಯಾಕೆ ರಿಸ್ಕ್ ಅಂದ್ಬಿಟ್ಟು ಲೀವ್ ಹೋಗಲಿಲ್ಲ. ಸೊ ಇದು ಸಿಟಿಯಲ್ಲಿರೋ ಸಿಚುವೇಶನ್ ನೋಡಿ, ಬಿಲ್ಡಿಂಗ್ ಎಲ್ಲ ಇರೋದ್ರಿಂದ ಆ ಕಡೆ ಸೈಡಲ್ಲೆಲ್ಲ ಅಷ್ಟಾಗಿ ಆ ಡಸ್ಟೆಲ್ಲ ಬರ್ತಾಯಿಲ್ಲ. ಮುಂಚೆಲ್ಲ ಬಿಲ್ಡಿಂಗ್ ಇರಲಿಲ್ವಲ್ಲ, ಅದರಿಂದ ಪೂರ್ತಿ ಡೈರೆಕ್ಟಾಗಿ ಬಂದ್ಬಿಡೋದು. ಇದು ಐಕೆ ಅವೆನ್ಯೂಸ್ ಬ್ಯಾಕ್ ಸೈಡ್ ಇರೋದು, ಒಳ್ಳೆ ಶಾಪಿಂಗ್ ಮಾಲ್ ಅದು. ಹೌಸ್ ಹೋಲ್ಡ್ ಥಿಂಗ್ಸ್ ಎಲ್ಲ ಅಲ್ಲಿ ಸಿಗುತ್ತೆ, ಎಲೆಕ್ಟ್ರಾನಿಕ್ಸ್, ಫರ್ನಿಚರ್, ಈಚ್ ಆ್ಯಂಡ್ ಎವ್ರಿಥಿಂಗ್, ಮನೆ ಏನೇನು ಬೇಕೋ ಥಿಂಗ್ಸ್ ಎಲ್ಲ ಅಲ್ಲಿ ಸಿಕ್ಬಿಡುತ್ತೆ, ಒಳ್ಳೆ ಕ್ವಾಲಿಟಿ ಕೂಡ. ಸೊ ಅದಕ್ಕೆ ಅಲ್ಲೂ ಬಂದೆ, ಸ್ವಲ್ಪ ಯಾವುದು ಮೈಕ್ರೋವೇವನ್ನಲ್ಲಿ ಪರ್ಚೇಸ್ ಮಾಡಬೇಕಾಗಿತ್ತು, ಬಟ್ ಸಿಗಲಿಲ್ಲ. ಚೆಕ್ ಮಾಡಿದೆ, ಇದು ಪಾರ್ಕಿಂಗ್ ಅವೆನ್ಯೂಸ್ ಬ್ಯಾಕ್ ಸೈಡಲ್ಲಿರೋ ಪಾರ್ಕಿಂಗ್, ಇದು ಐಕ್ಯಾನೇ ಲಾಸ್ಟು, ಅಂದರೆ ನಂಬರ್ ಒನ್ ಅದೇ ಗೇಟ್ ನಂಬರ್ ಒನ್ ಐಕ್ಯಾ. ಇದೆಲ್ಲ ಬ್ಯಾಕ್ ಸೈಡ್, ಇದೆಲ್ಲ ಅವೆನ್ಯೂಸೇ, ಬಾಲ್ ಲೈಕ್ ಬಾಲ್ ಥರ ಇದೆಲ್ಲ, ಅದೆಲ್ಲ ಅವೆನ್ಯೂಸೇ. ಇದು ಹೊಸ್ದಾಗಿ ಎಕ್ಸ್ಟೆಂಡ್ ಮಾಡಿರೋದು ಇದು ಅವೆನ್ಯೂಸ್, ಮುಂಚೆ ಇದ್ದಿದ್ದು ಅದು ಪಕ್ಕದಲ್ಲೇ ಎಲ್ಲ ಹಂಗೆ ಅಟ್ ಒಂದೇ, ಇದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದಾರೆ ನೋಡಿ. ಡಸ್ಟ್ ಅದು ಫುಲ್ಲು ಡಸ್ಟ್ ಹೆಂಗೆ ಕಾಣಿಸ್ತಿದೆ ನೋಡಿ. ಸೊ ಇದೇ ಅಟ್ ಪ್ರೆಸೆಂಟ್ ಸಿಚುವೇಶನ್. ಸೊ ಐ ಹೋಪ್ ಯು ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಒಂದು ವೇಳೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನು ಬುಧವಾರವರೆಗೂ ಏನು ಸಿಚುವೇಶನ್ ಗೊತ್ತಿಲ್ಲ, ಅದು ನಾನು ಟ್ರೈ ಮಾಡ್ತೀನಿ ಏನು ಸಿಚುವೇಶನ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ವೀಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ ನೋಡಿ. ಇದೆಲ್ಲ ಹಂಗೆ ಬ್ಲರ್ರಾಗಿ ಹೆಂಗೆ ಕಾಣಿಸ್ತಿದೆ, ಮಂಜು ಬಂದರೆ ಹೆಂಗೆ ಕಾಣಿಸುತ್ತೆ ಹಂಗೆ. ಸೊ ಅಟ್ ಪ್ರೆಸೆಂಟ್ ಸಿಚುವೇಶನ್ ಇದೇ ಕುವೈತಲ್ಲಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಡೀಟೇಲ್ಡಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಟಿಲ್ ದೆನ್ ದಿಸ್ ಇಸ್ ಪಿಕೆ ಸೈನಿಂಗ್ ಅಪ್. ಲವ್ ಯು ಆಲ್ ಗೈಸ್, ಟೇಕ್ ಕೇರ್. ಪ್ಲೀಸ್ ಡೋಂಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್ ಮೈ ಚಾನಲ್. ಟೇಕ್ ಕೇರ್ ಗೈಸ್. ಡಸ್ಟ್ ಇದ್ದರು ನೋಡಿ, ಅದು ನನಗೆ ಬೇರೆ ಕೆಲಸ ಇರುತ್ತಲ್ವ, ಅದರಿಂದ ಇಟ್ಸ್ ಓಕೆ. ನಮಗೆ ಅದು ಇವಾಗ ಪಳ್ಕೊಂಬಿಟ್ಟಿದೆ, ಸೊ ಅದರಿಂದ ಬೇಜಾರು ಅಂತ ಏನು ಅನಿಸಲ್ಲ. ಕಾಮನ್, ಕ್ವೈಟ್ ಕಾಮನ್ ಇವಾಗ ಅದು. ಸೊ ಏನು ತೊಂದರೆ ಇಲ್ಲ, ಬಟ್ ಹೊಸ್ದಾಗಿ ಬರೋರು ಸ್ವಲ್ಪ ರಿಸ್ಕ್ ಅನಿಸುತ್ತೆ ಖಂಡಿತ. ಬಟ್ ಸಿಂಪಲ್ ಮೆಥಡ್ ಈಸ್ ಆಲ್ವೇಸ್ ಟೇಕ್ ಇಟ್ ಈಸಿ. ಟೇಕ್ ಇಟ್ ಈಸಿ ಮೀನ್ಸ್ ಎಲ್ಲ ಈಸಿನೇ, ಈಸಿಯಾಗಿ ತಗೊಂಡ್ರೆ. ಸೊ ಐ ಹೋಪ್ ಯು ಗೈಸ್ ಅಂಡರ್ಸ್ಟ್ಯಾಂಡ್. ಬಿ ಹ್ಯಾಪಿ ಗೈಸ್, ಟೇಕ್ ಕೇರ್, ಬಾಯ್ ಬಾಯ್.